Hi viewers, welcome to Amrita's World. ನಾನಿವತ್ತು ಕೇರಳ ಸ್ಟೈಲ್ನ ಪದಾರ್ಥ ಕೂಟು ಕರಿ ಹೇಗೆ ಮಾಡೋದು ಅಂತ ಹೇಳಿ ತೋರಿಸಲಿಕ್ಕೆ ಬಂದಿದ್ದೇನೆ. ಕೇರಳದಲ್ಲಿ ಯಾವುದೇ ಒಂದು ಫಂಕ್ಷನ್ ಇದ್ದರೂ ಅದಕ್ಕೆ ಅಗತ್ಯ ಈ ಪದಾರ್ಥ ಇದ್ದೇ ಇರುತ್ತದೆ. ಓಣಂ ಸ್ಪೆಷಲ್ ಆಗಿದೆ. ಕೇರಳ ಸ್ಟೈಲ್ ಕೂಟು ಕರಿ ಮಾಡೋಣ. ಅದಕ್ಕೆ ಅಗತ್ಯವಾದ ಸಾಮಗ್ರಿ: ಒಂದು ಬಾಳೆಕಾಯಿ, ಎರಡನೇದಾಗಿ ಸುವರ್ಣಗೆಡ್ಡೆ. ಇದೆರಡು ಹೀಗೆ ಕೊಯ್ದು ನಮಗೆ ಬೇಯಲಿಕ್ಕಿಡುವ. ನಾನಿಲ್ಲಿ ಒಂದೊಂದು ಪ್ಲೇಟ್ ತಗೊಂಡಿದ್ದೇನೆ. ಸುವರ್ಣಗೆಡ್ಡೆ ಮತ್ತು ಬಾಳೆಕಾಯಿ, ಬಾಳೆಕಾಯಿ ಅಂದರೆ ನೇಂದ್ರ ಕಾಯಿ ಅಥವಾ ಮಂಗಬಾಳೆ ಆಗ್ತದೆ. ಇದನ್ನು ನಾವು ಬೇಯಿಸಲಿಕ್ಕಿಡುವ. ಈ ರೀತಿ ಚಿಕ್ಕ ತುಂಡು ಮಾಡಿ ಒಟ್ಟಿಗೆ ಹಾಕಿ ನಮಗೆ ಬೇಯಲಿಕ್ಕಿಡುವ. ಬೇಯಲಿಕ್ಕಿಡುವಾಗ ಅದಕ್ಕೆ ಸ್ವಲ್ಪ ಕರಿಬೇವು ಹಾಕ್ತಾ ಇದ್ದೇನೆ. ಇನ್ನು ಎರಡು ಸ್ಪೂನ್ ಮೆಣಸು, ಕೆಂಪು ಮೆಣಸಿನ ಹುಡಿ ಹಾಕಿದೆ. ಎರಡು ಸ್ಪೂನ್ ಅಥವಾ ಮೂರು ಸ್ಪೂನ್ ಹಾಕ್ಬೋದು, ನಮ್ಮ ಖಾರಕ್ಕೆ ಅನುಸರಿಸಿ ಹಾಕ್ಬೋದು, ತುಂಬ ಬೇಡ. ಇನ್ನು ಇದಕ್ಕೆ ಸ್ವಲ್ಪ ಅರಶಿನ, ಒಂದು ಸ್ಪೂನ್ ಅರಶಿನ ಹಾಕ್ತೇನೆ, ಅರಶಿನ ಹುಡಿ ಹಾಕಿದೆ. ಇನ್ನು ಮೇನ್ ಇಂಗ್ರೀಡಿಯೆಂಟ್ ಆದಂತಹ ಕರಿಮೆಣಸಿನ ಹುಡಿ, ಒಂದು ಸ್ಪೂನು ನಾನು ಕರಿಮೆಣಸಿನ ಹುಡಿ ಹಾಕಿದ್ದೇನೆ. ಇನ್ನು ಇದಕ್ಕೆ ನೀರು ಸೇರಿಸಿ ಬೇಯಲಿಕ್ಕಿಡುವ. ಇಡುವಾಗ ಸ್ವಲ್ಪ ಉಪ್ಪು ಕೂಡ ಹಾಕಬೇಕು. ಉಪ್ಪು ಹಾಕಿ ಮುಚ್ಚಿಟ್ಟು ಬೇಯಿಸುವ. ಇನ್ನು ಬೇಯಲಿಕ್ಕಿಟ್ಟ ಮೇಲೆ ಇಲ್ಲಿ ನಾನು ಒಂದು ತೆಂಗಿನಕಾಯಿ ಕಂಪ್ಲೀಟ್ ತಗೊಂಡಿದ್ದೇನೆ. ಅದನ್ನು ತುರಿದು ಅದರ ಮುಕ್ಕಾಲು ಭಾಗ ಮತ್ತು ಕಾಲು ಭಾಗ ಹಾಗೆ ಎರಡು ವಿಭಾಗ ಮಾಡ್ತಾ ಇದ್ದೇನೆ. ಅದರಲ್ಲಿ ಕಾಲು ಭಾಗ ನಾವು ಅರಿಲಿಕ್ಕೆ ತಗೊಳ್ಳೋದು. ಅರಿಲಿಕ್ಕೆ ಬೇಕಾಗಿ ಒಂದು ಜಾರ್ನಲ್ಲಿ ಸ್ವಲ್ಪ ಕರಿಬೇವು ಹಾಕಿ ಕಾಲು ಭಾಗ ತೆಂಗಿನಕಾಯಿ ಕೂಡ ಸೇರಿಸ್ತಾ ಇದ್ದೇನೆ. ಇನ್ನು ಇದಕ್ಕೆ ಬೇಕಾಗಿರೋದು ಸ್ವಲ್ಪ ಜೀರಿಗೆ ಬೇಕು, ಅಂದರೆ ಒಂದು ಅರ್ಧ ಸ್ಪೂನ ಜೀರಿಗೆ ಹಾಕ್ತಾ ಇದ್ದೇನೆ. ಇನ್ನು ಇದು ಒಟ್ಟಾಗಿ ಅರ್ಧ ತೆಗಿಬೇಕು. ಈಗ ಇಲ್ಲಿ ಬಾಳೆಕಾಯಿ ಮತ್ತು ಸುವರ್ಣಗೆಡ್ಡೆ ಬೆಂದಾಗಿದೆ. ಇನ್ನು ನಾವು ಬೇಯಿಸಿಟ್ಟಿರುವಂತಹ ಕಡಲೆಯನ್ನು ಇದಕ್ಕೆ ಸೇರಿಸುವ. ಇದು ನಾವು ಮೊದಲೇ ನೆನೆಸಿಟ್ಟು ಬೇಯಿಸಿಟ್ಟದ್ದು. ಇದು ಈಗ ಎಲ್ಲ ಬೆಂದು ರೆಡಿಯಾಗಿದೆ. ಇನ್ನು ಇದಕ್ಕೆ ನಾವು ಅರ್ಧಿಟ್ಟಿರುವಂತಹ ಮಸಾಲೆಯನ್ನು ಸೇರಿಸುವ. ಮಸಾಲೆ ಸೇರಿಸಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಕೊಡಬೇಕು. ಕುಟುಕರಿಗೆ ಒಂದು ಚಿಕ್ಕ ತುಂಡು ಬೆಲ್ಲ ಸೇರಿಸಬೇಕು, ಆಗ ತುಂಬ ರುಚಿಯಾಗಿರ್ತದೆ. ನಮಗೆ ಬೇಡ ಅಂತ ಇದ್ದರೆ ಸ್ಕಿಪ್ ಮಾಡ್ಬೋದು, ಹಾಕಲೇಬೇಕು ಅಂತ ಇಲ್ಲ. ಇನ್ನು ಈಗ ನಮ್ಮ ಕುಟುಕರಿಗೆ ರೆಡಿಯಾಗ್ತಾ ಇದೆ. ಇದಕ್ಕೆ ಮೇಯ್ನಾಗಿ ಬೇಕಾದ್ದು ತೆಂಗಿನ ತುರಿ ಫ್ರೈ ಮಾಡಿ ಹಾಕುವಂಥದ್ದು. ಅದಕ್ಕೆ ಬೇಕಾಗಿ ನಾನು ಒಂದು ಪಾತ್ರೆ ಒಲೆಯಲ್ಲಿ ಇಟ್ಟಿದ್ದೇನೆ. ಇನ್ನು ಇದಕ್ಕೆ ಉದ್ದಿನ ಬೇಳೆ ಎಣ್ಣೆ ಎರಡು ಸ್ಪೂನ್ ಹಾಕಿ ಅದು ಕಾಯುವಾಗ ಮೂರು ಸ್ಪೂನ್ ಉದ್ದಿನಬೇಳೆ ಹಾಕ್ತಾ ಇದ್ದೇನೆ. ಇದು ಚೆನ್ನಾಗಿ ಫ್ರೈ ಮಾಡಬೇಕು. ಇನ್ನು ಇದಕ್ಕೆ ಒಂದು ಸ್ಪೂನ್ ಜೀರಿಗೆ ಕೂಡ ಸೇರಿಸಬೇಕು. ಒಂದು ಸ್ಪೂನ್ ಜೀರಿಗೆ ಹಾಕಿ ಇನ್ನು ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದು ಸ್ವಲ್ಪ ಫ್ರೈ ಆದಮೇಲೆ ನಾವು ತೆಗೆದಿಟ್ಟಿರುವಂತಹ ಮುಕ್ಕಾಲು ಭಾಗ ತೆಂಗಿನ ತುರಿ ಅದನ್ನು ಇದಕ್ಕೆ ಸೇರಿಸಿ ಕೆಂಪಗೆ ಆಗುವಲ್ಲಿಯವರೆಗೆ ಫ್ರೈ ಮಾಡಬೇಕು. ಫ್ರೈ ಆದಮೇಲೆ ನಾವು ಈಗ ಮಾಡಿಟ್ಟಿರುವಂತಹ ಕೂಟುಕರಿಗೆ ಇದನ್ನು ಸೇರಿಸೋದು. ಇನ್ನು ಒಟ್ಟಿಗೆ ಎಲ್ಲ ಸೇರಿಸಿ ನಮಗೆ ಫ್ರೈ ಮಾಡಿ ತೆಗೆಯುವ. ಈಗ ನಮ್ಮ ತೆಂಗಿನ ತುರಿ ಫ್ರೈ ಆಗ್ತಾ ಬರ್ತಿದೆ, ಕೆಂಪಾಗಿ ಆಗ್ತಾ ಬಂತು. ಇನ್ನು ಸ್ವಲ್ಪ ಇದು ಕೆಂಪಾಗಿ ಆದರೆ ಸಾಕು, ಇದನ್ನು ನಮ್ಮ ಕುಟುಂಬಕ್ಕೆ ಸೇರಿಸುವ. ನೀವು ಈ ಚಾನೆಲ್ ಫಸ್ಟ್ ಟೈಮ್ ನೋಡೋರಾದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಬೇಕು. ಅದರ ಹತ್ತಿರ ಇರುವಂತಹ ಬೆಲ್ ಬಟನಲ್ಲಿ ಆಲ್ ಪ್ರೆಸ್ ಮಾಡಬೇಕು. ಹಾಗಿದ್ದರೆ ಮಾತ್ರ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬೇಗನೆ ಸಿಗ್ತದೆ. ಇಷ್ಟ ಆದರೆ ಲೈಕ್ ಮಾಡಿ, ಇದೇ ರೀತಿ ರೆಸಿಪಿ ಟ್ರೈ ಮಾಡಿ ನೋಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.